ಎಂಟನೆಯ ಸ್ಥಳ. ಮನ ಮರುಗುವ ಮಹಿಳೆಯರೇ, ಮನುಕುಲಕ್ಕಾಗಿ ಮಿಡಿಯಲಿ ನಿಮ್ಮ ಮನದಂಗಳದ ಕಣ್ಣೀರು. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಿಮ್ಮ ಚರಣಕ್ಕೆ ಶಿರಬಾಗಿ ವಂದಿಸಿ ಸ್ತೋತ್ರಗೈಯುವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕಕ್ಕೆ ರಕ್ಷಣೆ ನೀಡ್ತೀರಿ, ಲೋಕಕ್ಕೆ ರಕ್ಷಣೆ ನೀಡ್ತೀರಿ. ಅಯ್ಯಯ್ಯೋ, ನಮ್ಮ ಪ್ರಭುವೇ, ನಮ್ಮ ರಕ್ಷಕರೇ, ನಿಮಗೇಕೆ ಈ ದುಸ್ಥಿತಿ? ಪ್ರಭುವೇ, ನಿಮ್ಮನ್ನೇಕೆ ಇವರು ಹೀಗೆ ಹಿಂಸಿಸುತ್ತಿದ್ದಾರೆ? ಹೇಳಿ ಪ್ರಭುವೇ, ಹೇಳಿ. ನಮಗೆ ಗೊತ್ತು ನೀವು ನಮ್ಮ ರಕ್ಷಕರೆಂದು. ನೀವು ಯಾವ ತಪ್ಪನ್ನು ಮಾಡಿಲ್ಲ, ಮಾಡುವುದೂ ಇಲ್ಲ. ಅಯ್ಯೋ ಧರ್ಮಶಾಸ್ತ್ರಿಗಳೇ, ನಿಷ್ಠೂರ ಸೈನಿಕರೇ, ನಮ್ಮ ರಾಜಾದಿರಾಜರಾದ ಯೇಸುವಿಗೇಕೆ ಹೀಗೆ ಮಾಡುತ್ತಿದ್ದೀರಿ? ಅವರೇನು ತಪ್ಪು ಮಾಡಿದರು? ದಯಮಾಡಿ ಅವರನ್ನು ಬಿಟ್ಟು ಬಿಡಿ. ನಿಮಗೆ ಚೆನ್ನಾಗಿ ತಿಳಿದಿರಲಿ, ಇವರು ಒಬ್ಬ ಪ್ರವಾದಿ, ಬರಬೇಕಾಗಿದ್ದ ಲೋಕೋದ್ಧಾರಕ ಇವರೇ ಎಂದು ನಿಮಗೆ ಗೊತ್ತಿಲ್ಲವೇ? ಅಲ್ಲದೆ ಇವರು ನಮಗೆ ಏನೆಲ್ಲ ಮಾಡಿದ್ದಾರೆಂದು ನಿಮಗೆ ತಿಳಿಯದೆ? ಅನೇಕ ದುಷ್ಟ ಶಕ್ತಿಗಳನ್ನು ಹೊಡೆದೋಡಿಸಿ ಗುಣಪಡಿಸಲಾಗದಂತಹ ಘೋರ ಕಾಯಿಲೆಗಳನ್ನು ಸ್ವಸ್ಥಪಡಿಸಿದವರು ಇವರು. ಅಲ್ಲದೆ ಇನ್ನು ಅನೇಕ ಪವಾಡಗಳನ್ನು ಕೈದ ಇವರನ್ನು ನೀವು ಹೀನೈಸಬೇಡಿ. ಊರಿಗೆ ಉಪಕಾರಿಯಾದ ಇವರನ್ನು ಶಿಕ್ಷಿಸದೆ ಬಿಡುಗಡೆಗೊಳಿಸಿರಿ. ಇಲ್ಲದಿದ್ದರೆ ನಮ್ಮ ಕೇಡಿನ ಗುಂಡಿಯನ್ನು ನಾವೇ ತೋಡಿಕೊಂಡಂತಾಗುತ್ತದೆ. ಓ ಮಾನವ, ನೀನು ಎಂದಾದರೂ ಪರರ ಕಷ್ಟಗಳನ್ನು ಕಂಡು ಕಣ್ಣೀರಿಟ್ಟಿದ್ದೀಯಾ? ಒಂದು ವೇಳೆ ನೀನು ಇತರರ ಹೀನ ಸ್ಥಿತಿಯನ್ನು ಕಂಡು ಮನ ಬಿಡಿದು ಕಣ್ಣೀರಿಡುವುದಾದರೆ ಆ ಕಣ್ಣೀರನ್ನು ಎಂದೂ ತಡೆಯದಿರು. ಪರರ ದುಃಖದಲ್ಲಿ ನೀನು ಭಾಗಿಯಾಗಲು, ಅವರ ಭಾವನೆಗಳಿಗೆ ಸ್ಪಂದಿಸಲು ಮತ್ತು ಅವರ ಸಾಂತ್ವನದಲ್ಲಿ ನೆಮ್ಮದಿಯ ಸೆಲೆಯಾಗಲು ನಿನ್ನ ಕಂಬನಿ ಅವರಿಗಾಗಿ ಮಿಡಿಯಲಿ. ನಿನ್ನ ಕಣ್ಣೀರ ಧಾರೆಯನ್ನು ಕಂಡು ಕಷ್ಟದಲ್ಲಿರುವವರು ಸ್ವಲ್ಪವಾದರೂ ಸಮಾಧಾನ ಪಟ್ಟುಕೊಳ್ಳಲಿ. ದುಃಖದಲ್ಲಿರುವವರು ನಿನ್ನ ಸಕಾರಾತ್ಮಕ ಭಾವನೆಯನ್ನು ಕಂಡು ಸ್ವಲ್ಪವಾದರೂ ನೆಮ್ಮದಿಯ ನಿಟ್ಟುಸಿರು ಬಿಡಲಿ. ಈ ಮೇಲಿನ ಸತ್ಕಾರ್ಯಗಳಲ್ಲಿ ನೀನು ನಿನ್ನನ್ನೇ ತೊಡಗಿಸಿಕೊಳ್ಳಬೇಕಾದರೆ ಮೊಟ್ಟ ಮೊದಲು ನಿನ್ನ ಅಂತರಂಗ ಶುದ್ಧಿಯಾಗಬೇಕಿದೆ. ನಿನ್ನ ಆತ್ಮವನ್ನು, ನಿನ್ನ ಕೆಟ್ಟ ಯೋಚನೆ ಆಲೋಚನೆಗಳನ್ನು, ನಿನ್ನ ಸ್ವಾರ್ಥ ಹೃದಯವನ್ನು ಕಣ್ಣೀರಿನಿಂದ ಶುದ್ಧೀಕರಿಸು. ನಿನ್ನ ಪಶ್ಚಾತ್ತಾಪದ ಕಣ್ಣೀರು ಪಿತದೇವರ ಕೋಪವನ್ನು ದೂರ ಮಾಡಲಿ. ನಿನ್ನ ಕಣ್ಣೀರಿನ ಹನಿಗಳ ಮೂಲಕ ನಿನ್ನ ಹೃದಯವು ಶುಭ್ರವಾಗಿ ನಿನ್ನ ಮನ ಪರಿವರ್ತನೆಯಾಗಲಿ. ಇದಕ್ಕಾಗಿ ನೀನು ಮನಸ್ಸು ಮಾಡುವೆಯಾ?
ಪಶ್ಚಾತ್ತಾಪಪೂರಿತ ಕಣ್ಣೀರನ್ನು ಸುರಿಸುವೆಯಾ? ನಿನ್ನ ಮನಸ್ಸನ್ನು ಮುರಿದು ನನಗೊಪ್ಪಿಸುವೆಯಾ? ಇದು ನನ್ನ ನಿರ್ಧಾರ. ಯೇಸುವೇ, ಪರರ ದುಃಖಗಳನ್ನು ಅರ್ಥ ಮಾಡಿಕೊಂಡು ಮನಮರುಗುತ್ತೇನೆ. ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ, ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.